ಹಲೋ ಹಲೋ ಭಾವ ನಾನು ಗೌರಿ ದಯವಿಟ್ಟು ಗೌರಿ ನನಗೆ ಫೋನ್ ಮಾಡಬೇಡ ಯಾಕೆ ಭಾವ ನೀನು ಈ ಥರ ಫೋನ್ ಮಾಡೋದು ಸರಿ ಹೋಗಲ್ವೇನೋ ಅಂತ ನೀನೇನೋ ಕೇಳ್ಕೊಂಡು ಫೋನ್ ಮಾಡೋದು ಆಮೇಲೆ ಶಿವಕುಮಾರ್ ಬಂದು ಗಲಾಟೆ ಮಾಡೋದು ಯಾಕೆ ಬೇಕು ಹೇಳಿದೆಲ್ಲ ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಭಾವ ನೀವೇನು ತಿಳ್ಕೊಬೇಡಿ ಅವ್ರಿಗೆ ಸ್ವಲ್ಪ ಸಮಸ್ಯೆ ಇದೆ ಅದಕ್ಕೆ ಹೀಗೆಲ್ಲ ಆಡ್ತಾರಷ್ಟೆ ಹಾಗಂತ ನೀನು ಅರ್ಥ ಮಾಡ್ಕೋಬಹುದು ಗೌರಿ ಮನೆಗೆ ಬಂದು ಬೈಯುವಾಗ ಅವಮಾನ ಮಾಡುವಾಗ ನಾನೇನಂತ ಅರ್ಥ ಮಾಡ್ಕೋಬೇಕು ನಂಗೆ ಅರ್ಥ ಆಗುತ್ತೆ ಭಾವ ನಂಗೇನೋ ಗಂಡ ಸಹಿಸ್ಕೋತೀನಿ ಆದರೆ ನೀವ್ಯಾಕೆ ಸಹಿಸ್ಕೋಬೇಕು ಹೇಳಿ ನಿಮ್ಮ ಮನೆಗೆ ಬಂದು ಗಲಾಟೆ ಮಾಡಿದ್ದು ತಪ್ಪು ಒಪ್ಕೋತೀನಿ ಆದರೆ ನನಗೆ ನೀವೊಂದು ಸಹಾಯ ಮಾಡ್ಬೇಕು ಭಾವ ಪ್ಲೀಸ್ ಸರಿ ಏನು ಹೇಳು ಅದು ಯಾರೋ ಸೈಕಿಯಾಟ್ರಿಸ್ಟ್ ಗೊತ್ತಿದ್ದಾರೆ ಅಂತ ಹೇಳಿದ್ರಲ್ಲ ಅವ್ರ ನಂಬರ್ ಕೊಡ್ತೀರಾ ಅದಕ್ಕೆ ಅದೇ ಇವ್ರನ್ನ ಒಂದ್ಸಲ ಅವ್ರ ಹತ್ರ ಕರ್ಕೊಂಡು ಹೋಗೋಣ ಅಂತ ಆಮೇಲೆ ನಾನು ನಂಬರ್ ಕೊಟ್ಟಿದ್ದು ಅಂತ ಗೊತ್ತಾಗಿ ಅದಕ್ಕೂ ಬಂದು ಗಲಾಟೆ ಮಾಡ್ಬಿಟ್ಟನು ಮನುಷ್ಯ ಆ ಥರ ಏನೂ ಆಗಲ್ಲ ಬಾವ ನಾನು ಜವಾಬ್ದಾರಿ ತಗೋತೀನಿ ಸರಿ ಬರ್ಕೋ ಹೇಳಿ ಬಾವ ನೈನ್ ಡಬಲ್ ಫೋರ್ ನೈನ್ ತ್ರೀ ಸಿಕ್ಸ್ ಸೆವೆನ್ ಒನ್ ಟು ಒನ್ ನೀನು ಅಲ್ಲಿಗೆ ಹೋಗಿ ನನ್ನ ಹೆಸರು ಹೇಳು ಹೆಲ್ಪ್ ಮಾಡ್ತಾರೆ ಸರಿ ಬಾವ ತುಂಬ ಥ್ಯಾಂಕ್ಸ್ ಹ್ಞೂ ಹೇಗಾದರೂ ಉಪಾಯವಾಗಿ ಇವ್ರನ್ನ ಒಪ್ಪಿಸ್ಲೇಬೇಕು ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀನಿ ಯಾಕೆ ಈಗ ಸಿಡಿಮಿಡಿ ಅಂತ ಇದೆಯಾ ಏನಿಲ್ಲ ಇಲ್ಲ ಏನೋ ಇದೆ ಸಂಕೇತ್ ಮನೆಯಿಂದ ಬಂದ್ಮೇಲೆ ನೀನೀಗ ಆಗಿದೆಯಾ ಏನು ನಿನ್ನ ಕತೆ ನಾನು ಅವನನ್ನ ಮದುವೆ ಆಗಲ್ಲಪ್ಪ ಮದುವೆ ಆಗಲ್ಲ ಯಾಕೆ ಏನಾಯ್ತು ಸಂಕೇತ್ ಅಂದ್ರೆ ಇಷ್ಟ ಅಂತ ಇದೆಯಲ್ಲೇ ನನಗಿಷ್ಟ ಇದ್ರೆ ಸಾಕ ಅವನಿಗಿಷ್ಟ ಇರೋದು ಬೇಡ್ವಾ ನೀನು ಮೊದಲು ನಮ್ಮಿಬ್ರು ಮದುವೆ ಪ್ರಸ್ತಾಪ ಮಾಡಿದಾಗ ನನಗೆ ಖುಷಿನೇ ಆಯಿತು ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು ಅವನಿಷ್ಟ ಬೇರೇನೇ ಇದೆ ಅಂತ ಹಾಗಂದ್ರೆ ಏನಮ್ಮ ಅವನು ಆ ಶಾರಿನ ಇಷ್ಟಪಡ್ತಾ ಇದ್ದಾನೆ ಹಾಗಂತ ಅವನು ನಿನ್ನ ಹತ್ರ ಹೇಳದ್ನ ಎಲ್ಲನೂ ಹೇಳೇ ಅರ್ಥ ಆಗಬೇಕು ಅಂತಿಲ್ಲ ಅವನಿಗೆ ನನಗಿಂತ ಆ ಶಾರಿನೇ ಇಷ್ಟ ಹಾಗ್ಯಾಕೆ ಅನ್ನಿಸ್ತು ಈಗ ಮೊದಲಿಂದ ಎಲ್ಲ ಹೇಳ್ತಾ ಕೂರಕ್ಕಾಗಲ್ಲ ಅಪ್ಪ ನನಗೊಂದಂತೂ ಅರ್ಥ ಆಯಿತು ಅವನಿಗೆ ನಾನು ಅಂದ್ರೆ ಇಷ್ಟ ಇಲ್ಲ ಮತ್ತೆ ಸಂಕೇತ ಅಂದ್ರೆ ಹಾರ್ಕೊಂಡು ಹೋಗ್ತಾ ಇದ್ದೆ ಹೌದು ಅವನು ನನ್ನ ಡಾನ್ಸ್ಗೆ ಪ್ರೋತ್ಸಾಹ ಕೊಡೋದು ನನ್ನ ಕಾಳಿ ಮಂದಿರದಲ್ಲಿ ಡಾನ್ಸ್ ಮಾಡೋದಕ್ಕೆ ಒಪ್ಪಿದ್ದು ಮದುವೆ ಆದಮೇಲೂ ನಾನು ಅದನ್ನು ಮುಂದುವರಿಸಬಹುದು ಅಂದಿದ್ದು ನನ್ನ ತಲೆ ಮೇಲೆ ಆಣೆ ಮಾಡಿ ನಾ ಇನ್ಮೇಲೆ ಕುಡಿಯಲ್ಲ ಅಂದಿದ್ದು ಇದನ್ನೆಲ್ಲ ನೋಡಿ ಅವನು ನನ್ನನ್ನು ಇಷ್ಟಪಡ್ತಾನೆ ಅಂದ್ಕೊಂಡಿದ್ದೆ ಆದರೆ ಆಮೇಲೆ ಗೊತ್ತಾಯ್ತು ಅವನು ನನ್ನ ಆಸೆಗಳಿಗಿಂತ ಆ ಶಾರಿನೇ ಮುಖ್ಯ ಅಂತ ಅವನು ಶಾರಿನ ಇಷ್ಟಪಡ್ತಾ ಇದ್ದೀನಿ ಅಂತ ನಿನ್ನ ಹತ್ರ ನೇರವಾಗಿ ಹೇಳಿದಾನ ಇಲ್ಲ ಮತ್ತಿನ್ನೇನಮ್ಮ ಸಮಸ್ಯೆ ನಿನಗೆ ನೀನೇ ಏನೇನೋ ಅನ್ಕೊಂಡ್ಬಿಟ್ರೆ ಅವನವಳು ಒಳ್ಳೆ ಫ್ರೆಂಡ್ ಆಗಿರ್ಬೋದು ಫ್ರೆಂಡ್ ಅಷ್ಟೇ ಆಗಿದ್ರೆ ಹೇಗೆ ಅಂತ ನನಗೆ ಗೊತ್ತಪ್ಪ ನನ್ನನ್ನು ಇಷ್ಟಪಡ್ದಿರೋ ಹುಡುಗನ್ನ ನಾನು ಮದುವೆ ಆಗಲ್ಲ ನೋಡು ಒಂದ್ಸತಿ ಮದುವೆ ಅಂತಾದರೆ ಇವೆಲ್ಲ ತಾನಾಗೆ ಬಿಟ್ಟು ಹೋಗುತ್ತೆ ಮದುವೆ ಆದಮೇಲೆ ಅವನೇ ನಿನ್ನನ್ನು ಇಷ್ಟಪಡೋದಕ್ಕೆ ಶುರು ಮಾಡ್ತಾನೆ ಸುಮ್ಮನೆ ಸಮಸ್ಯೆಗಳನ್ನ ತಂದ್ಕೋಬೇಡ ಸರಿ ನಾನೇ ಎಲ್ಲ ಸಮಸ್ಯೆಗಳನ್ನ ತಂದ್ಕೋತಾ ಇದ್ದೀನಿ ಒಂದು ವೇಳೆ ಅವನೇ ನೇರವಾಗಿ ಬಂದು ನೀನನ್ನು ಕಂಡ್ರೆ ನನಗಿಷ್ಟ ಇಲ್ಲ ಅಂದರೆ
ಏನೇ ನಾಟ್ಯ ರಾಣಿ ಶಾಂತಲ, ಹೇಳ್ದೆ ಕೇಳ್ದೆ ಊರು ಕೊಟ್ಟಾಗಿದ್ಯಾ? ನಿನಗೆ ಗೊತ್ತಿಲ್ವ ಯಾಕೆ ಅಂತ? ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಕಣೆ. ಓ, ನಾನು ಭಾಸ್ಕರಣ್ಣನ ಜೊತೆ ಮಾತಾಡಿದ್ದು ಕೇಳಿಸ್ಕೊಂಡ್ಯಾ? ಅದೇನು ಗೊತ್ತಾ ಚಾರು? ಫೋನ್ ಮಾಡಿದ್ದೇನು ಹೇಳು. ನಾನು ಊರಿಗೆ ಬರ್ತಾ ಇದ್ದೀನಿ, ನಿನ್ನ ಹತ್ರ ಮಾತಾಡಬೇಕು. ರಕ್ತದ ಕಲೆ ಅಂದ್ರಲ್ಲ ಇಲ್ಲಿ. ಇಲ್ಲಿ ನೋಡಿ ಸರ್, ಹರ್ಷ ಅವರೇ, ಇದನ್ನೆಲ್ಲ ನೋಡಿದ್ರೆ ಶಾರದಾ ಅವರು ಖಾಲಿ ಆಗೋದಕ್ಕೆ ಮುಂಚೆ ಇಡೀ ಮನೆಯೆಲ್ಲ ಓಡಾಡಿದ್ದಾರೆ ಅನ್ಸುತ್ತೆ. ಯಾರೋ ಎಳೆದಿದ್ದಾರೆ, ಇವರು ಕೈದ ಗೋಡೆ ಗುಜ್ಜಿದ್ದಾರೆ, ಅದರ ರಕ್ತದ ಕಲೆ ಇದು. ಇಷ್ಟು ದಿನ ಇಲ್ಲದೆ ಇದ್ದದ್ದು ಈಗ ಅದು ಶಾರದಾ ಅವರು ಕಾಣೆಯಾಗಿ 6 ತಿಂಗಳಾದಮೇಲೆ ಈ ಗುಂಡುಗಳು ಸಿಕ್ಕಿದ್ದು ಹೇಗೆ? ಯಾವ ಲೀಡ್ ಮೇಲೆ ನೀವು ಹುಡ್ಕೊಂಡು ಹೋದ್ರಿ? ಅದೇ, ಇವಳು ಯಾರೋ ಕಿರ್ಚಿಕೊಂಡ್ರು ಅಂತ ಎದ್ದು ಹೊರಗೆ ಬಂದಿದ್ದಾಳೆ, ಹಾಗೆ ಈ ಗುಂಡುಗಳು ಸಿಕ್ತು. ಯಾರು ಕಿರ್ಚಿಕೊಂಡಂಗಾಯ್ತು ಪುಟ್ಟ? ನಮ್ಮ ಅಮ್ಮ ಕಿರ್ಚಿಕೊಂಡಂಗಾಯ್ತು. ಹೌದಾ? ಹ್ಮ್. ಯಾವ್ದು ಈಕೆ? ಇದು ನಮ್ಮನೆ ಇದೆ, ಹಿಂದಿನ ಬಾಗಿಲಿನ ಡೂಪ್ಲಿಕೇಟ್ ಕೀ. ಹೌದಾ? ಕಳೆದೋಗಿತ್ತ? ಹೌದು, ಶಾರದಾ ಕಾಣೆ ಆದಾಗಿಂದ ಈ ಕೀ ಕಾಣಿಸ್ತಾ ಇರಲಿಲ್ಲ. ಶಾರದಾ ಕಾಣೆಯಾದ ಆ ದಿನ ಮನೆ ಬೀಗ ಹಾಕೊಂಡಿತ್ತಲ್ವಾ? ಹೌದು. ಹಾಗಿದ್ರೆ ಇದು ಡೌಟೇ ಇಲ್ಲ, ಆ ಸೈಕೋಪಾತ್ದೇ ಕೆಲಸ. ಅವನು ನಿಮ್ಮ ಹೆಂಡತಿ ಶಾರದನ ಕರ್ಕೊಂಡೋಗಿದ್ದಾನೆ, ಹೋಗುವಾಗ ಮನೆ ಬೀಗ ಹಾಕಿ ಬೀಗದ ಕೈನಲ್ಲಿ ಎಸ್ತೋಗಿದ್ದಾನೆ. ಏನ್ ಮಾಡೋದು ಸರ್? ಗಾಬರಿ ಆಗ್ಬೇಡಿ, ಅವನಿಂದ ಜೀವಕ್ಕೇನು ಅಪಾಯ ಇಲ್ಲ, ಬರೀ ಹಿಂಸೆ ಕೊಡ್ತಾನೆ. ಶಾರದವರು ಮತ್ತೆ ವಾಪಸ್ ಬಂದೇ ಬರ್ತಾರೆ. ಹಿಂಸೆ ಕೊಟ್ರೆ ಶಾರದ ಹೇಗೆ ತಡ್ಕೊಳ್ತಾಳೆ ಸರ್? ಅವಳಿಗೆ ಈಗ 7 ತಿಂಗಳಾಗಿರುತ್ತೆ. ನನಗೆ ಅರ್ಥ ಆಗುತ್ತೆ ಅರ್ಥ. ಅವಳು ಜೀವಕ್ಕೇನು ಅಪಾಯ ಆಗಿಲ್ಲ ಅಂದ್ರೆ ಎಲ್ಲಾನು ಮರಿಬಹುದು. ನೋಡೋಣ, ಧೈರ್ಯವಾಗಿರಿ. ಈ ಮನೇಲಿ ಯಾರಿದ್ದಾರೆ? ಯಾರೂ ಇಲ್ಲ. ಎಷ್ಟು ದಿನ? ನಾವು ಇಲ್ಲಿಗೆ ಬಂದಾಗಿಂದನು ಯಾರೂ ಇಲ್ಲ. ಯಾರು ಈ ಮನೆ ಓನರ್? ಗೊತ್ತಿಲ್ಲ. ಈ ಮನೆ ಒಂದ್ಸಲ ನೋಡ್ಬೋದಾ? ಬನ್ನಿ.
ಈಗ ಆಗಿದೆ. ಒಳಗೆ ಯಾರು ಇಲ್ಲ ಅನ್ಸುತ್ತೆ. ಮಾತಾಡ್ತೀಯ ಅಂದ್ರೆ ನಂಗೆ ಭಯ ಆಗ್ತಿದೆ. ಎಲ್ಲಿ ನಾನು ಅನ್ಕೊಂಡಿರೋದೆಲ್ಲ ಶಾಶ್ವತವಾಗಿ ಸುಳ್ಳಾಗ್ಬಿಡುತ್ತೋ ಅನ್ನೋ ಭಯ. ಎಲ್ಲಿ ನನ್ನ ಕನಸುಗಳೆಲ್ಲ ಇವತ್ತಿಗೆ ಕೊನೆ ಆಗ್ಬಿಡುತ್ತೋ ಅನ್ನೋ ಆತಂಕ. ಆದ್ರೆ ನಾನು ಸತ್ಯ ಅಂತ ಹೇಳಲೇಬೇಕು. ನೀನ್ ಹೇಳೋ ಸತ್ಯ ನಾನು ಅನ್ಕೊಂಡಂಗೆ ಇರ್ಲೋ, ನನ್ನ ಕನಸೆಲ್ಲ ಸುಳ್ಳು ಅಂತ ನಂಬೋ ಶಕ್ತಿ ನನಗಿಲ್ಲ. ನನ್ನ ಮನಸ್ಸಲ್ಲಿ ಅದು ನಿನ್ನ ಹತ್ರ ಹೇಳಲೇಬೇಕು ಚಾರು. ನೀನೇನು ಹೇಳಕ್ ಬಂದಿದ್ಯಾ ಅಂತ ನನಗೆ ಗೊತ್ತು ಸಂಕೇತ್. ನೀನೇನು ಹೇಳಬೇಡ, ನಾನೇ ಎಲ್ಲ ಅರ್ಥ ಮಾಡ್ಕೋತೀನಿ. ನೀ ಹೊರಟ್ಬಿಡು. ನಿನ್ನ ಮನಸ್ಸು ನೋಯಿಸ್ಬೇಕು ಅಂತ ಇಲ್ಲ, ಆದರೆ ಈ ವಿಷಯ ನಿನಗೂ ಸಂಬಂಧಿಸಿದ್ದು, ನಾನು ನಿನಗೆ ಹೇಳಲೇಬೇಕು. ನೀನು ಅನ್ಕೊಂಡ ಹಾಗೆ ನಾನು ನಿನ್ನನ್ನು ಪ್ರೀತಿಸ್ತಾ ಇಲ್ಲ. ನಾನು ಪ್ರೀತಿಸ್ತಾ ಇರೋದು ಶಾರಿನ. ಜೊತೆ ಆತ್ಮೀಯವಾಗಿದ್ದು ನನ್ನ ರೇಗಿಸ್ತಾ ಇದ್ದು ನನ್ನ ಡಾನ್ಸ್ನ ಮೆಚ್ಕೋತಾ ಇದ್ದು ಇದೆಲ್ಲ ಏನು ಸಂಕೇತ? ಸ್ನೇಹ ಚಾರು, ನಿಜವಾದ ಸ್ನೇಹ. ಹಾಗಾದ್ರೆ ನನ್ನೊಳಗ್ ಕನಸನ್ನ ಯಾಕೆ ತುಂಬಿದೆ ಸಂಕೇತ್? ಕನಸುಗಳು ತುಂಬಿದ್ ನಾನಲ್ಲ ಚಾರು, ನೀನೇ ಏನೇನೋ ಅನ್ಕೊಂಡ್ಬಿಟ್ಟೆ. ಅಲ್ಲ, ನಾನ್ ಯಾಕೆ ಮಾತು ನನ್ನ ಪ್ರಶ್ನೆಗಳಿಗೆ ನಿನ್ನ ಉತ್ತರ, ನನ್ನ ಬಗ್ಗೆ ನೀನು ತೋರಿಸ್ತಿದ್ದ ಆಸಕ್ತಿ, ನನ್ನ ಕನಸುಗಳಿಗೆ ಬಣ್ಣ ತುಂಬಿದ ರೀತಿ
ಇಷ್ಟೆಲ್ಲ ನಾನ್ ಕಲ್ಪನೆ ಮಾಡ್ಕೊಂಡಿದ್ದ. ಚಾರು, ನಾನು ನೀನು ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಬೆಳೆದವರು. ನನ್ನ ಕನಸು, ಆಸೆಗಳು, ಆಸಕ್ತಿ ಎಲ್ಲ ನಿನಗ್ ಗೊತ್ತು, ಹಾಗೆ ನಿನ್ ನನಗ್ ಗೊತ್ತು. ಒಬ್ಬ ಫ್ರೆಂಡ್ ಆಗಿ ನಿನ್ನ ಹತ್ರ ಎಲ್ಲ ಶೇರ್ ಮಾಡ್ಕೊತಾ ಇದ್ದೆ ಅಷ್ಟೇ. ಇಲ್ಲ, ನಾನಿದನ್ ಒಪ್ಪಲ್ಲ ಸಂಕೇತ್. ನಾನು ನಿಂಗೆ ಹೇಗೆ ಹೇಳಲಿ? ನೀನ್ ಮಾತಾಡಿದೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ್ರೆ ಈಗ ನನಗೆಲ್ಲ ಅರ್ಥ ಆಗ್ತಾ ಇದೆ. ನಾನು ಮಾತಾಡಿದ್ನ ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನಾನು ಕಲ್ಪನೆ ಮಾಡ್ಕೊಂಡಿದ್ದು ಶಾರೀನ, ಬದುಕಿದ್ರೆ ಇವಳ ಜೊತೆ ಬದುಕ್ಬೋದು ಅನ್ಸಿದ್ದು ಶಾರಿ ಬಗ್ಗೆ ಮಾತ್ರ. ನಿನ್ನ ನನ್ನ ಬಗ್ಗೆ ಒಂದೇ ಒಂದ್ಸಲನೂ ಹಾಗೆ ಅನ್ಸಿಲ್ವಾ ಸಂಕೇತ್? ಯಾರು, ಚಿಕ್ಕ ವಯಸ್ಸಿಂದ ನಿನ್ ಕಂಡ್ರೆ ನನಗೆ ತುಂಬಾ ಇಷ್ಟ. ನಾನು ಏನೇ ಆಟ ಆಡ್ಲಿ, ಎಲ್ಲೇ ಹೋಗ್ಲಿ, ನೀ ಬರಲಿಲ್ಲ ಅಂದ್ರೆ ನಾನು ಹೋಗ್ತಾ ಇರ್ಲಿಲ್ಲ. ಈಗಲೂ ಅಷ್ಟೇ, ಎಷ್ಟೋ ವಿಷಯಗಳಿಗೆ ನೀನು ನನ್ನ ಜೊತೆ ಇರಬೇಕು ಅಂತ ನನಗೆ ಅನ್ಸುತ್ತೆ. ಬಟ್ ದಟ್ ಡಸಂಟ್ ಮೀನ್ ಐ ನಾನು ನೀನು ಯಾವತ್ತೂ ಆ ದೃಷ್ಟಿಯಿಂದ ನೋಡಿಲ್ವೆ. ಅಂಥದ್ರಲ್ಲಿ ನೀನು ನನಗೆ ಪ್ರೀತಿಸ್ತಾ ಇಲ್ಲ ಚಾರು. ನಾನು ಇಷ್ಟಪಡ್ತಾ ಇರೋದು ಶಾರಿನ. ಪ್ಲೀಸ್, ನಿನ್ನಲ್ಲಿ ನಾನು ಕನಸುಗಳನ್ನ ಹುಟ್ಟಾಕ್ತೆ ಅಂತ ಮಾತ್ರ ಹೇಳ್ಬೇಡ. ನಾನೇ ಪೆದ್ದಿ ಅಲ್ವಾ, ಏನೇನೋ ಅನ್ಕೊಂಡ್ಬಿಟ್ಟೆ. ಪ್ರೀತಿ ಎರಡೂ ಕಡೆಯಿಂದ ಇರಬೇಕು. ನಾನು ನಿನ್ನ ಪ್ರೀತಿಸೋದು, ನೀನ್ ಯಾರನ್ನೋ ಪ್ರೀತಿಸೋದು ಸರಿ ಇಲ್ಲ ಅಲ್ವಾ? ಸಾರಿ. ಏನ್ ಗೊತ್ತಾ, ನಿನಗೆ ಹೇಗೆ ವಿನಾಕಾರಣ ಶಾರಿಯವ್ರ ಬಗ್ಗೆ ಪ್ರೀತಿ ಹುಟ್ತೋ, ನನಗೂ ಹಾಗೆ ಚಿಕ್ಕ ವಯಸ್ಸಿಂದ ನಿನ್ ಬಗ್ಗೆ ಪ್ರೀತಿ ಹುಟ್ಬಿಡ್ತು. ಆಕ್ಚುಲಾಗಿ ಏನ್ ಗೊತ್ತಾ, ನೀ ನನಗೆ ಫೋನ್ ಮಾಡಿದ್ಯಲ್ಲ, ಆಗ್ಲೂ ಮನಸ್ಸಿನ ಮೂಲೆಯಲ್ಲಿ ಒಂದು ಸಣ್ಣ ಆಸೆ. ನೀನ್ ಓಡ್ ಬಂದು, ಇಲ್ವೇ ಚಾರು, ನಾನು ಶಾರಿನ್ ಪ್ರೀತಿಸ್ತಾ ಇಲ್ಲ, ನಾನು ಪ್ರೀತಿಸ್ತಾ ಇರೋದು ನಿನ್ನೇ ಅಂತ ಹೇಳ್ತೀಯ ಅಂತ. ಹುಚ್ಚು ಅಲ್ವಾ?